ಅಥವಾ ಮತ್ತೊಂದು ಬಗೆಯಿತು ಅನ್ನೋದಲ್ಲ, ಯಾರನ್ನ ಕಷ್ಟಪಟ್ಟು ಮರಿಬೇಕು ಅಂತ ಆಸೆ ಪಡ್ತಾ ಇದ್ದ ನಾನು ಮರೆತು ಹೋಗುವಷ್ಟರಲ್ಲೇ ಆ ವ್ಯಕ್ತಿ ನನ್ನ ಕಣ್ಣು ಮುಂದೆ ಮತ್ತೆ ಬಂದಿದ್ದಾರೆ. ದೇವ್ರೆ, ಇದೆಂತ ಆಟಗಳನ್ನು ಬಲಿ ಮಾಡಿದೀಯ. ಆ ವ್ಯಕ್ತಿಯನ್ನ ಎಷ್ಟು ಮರೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಆಗ್ತಾ ಇಲ್ಲ. ಕಣ್ಣು ಮುಂದೆ ಇವರಿರುವಾಗ ಶೇಖರ್ ಜೊತೆಗೆ ಹೇಗೆ ಸಂಸಾರ ಹೂಡಲಿಲ್ಲ. ನೋಡಿ, ಇನ್ನು ಮುಂದೆ ನೀವು ನನಗೆ ಅತ್ತಿಗೆ ಅಂತ ಕರೀತೀರಿ. ಏನು, ನಾನು ನಿಮ್ಮನ್ನ ಅತ್ತಿಗೆ ಅಂತ ಕರಿಬಾರ್ದ? ನಿಮ್ಮ ಮಾತಿನ ಅರ್ಥನೇ ನನಗಾಗ್ತಾ ಇಲ್ಲ. ಅಂತ ಕರಿಬಾರ್ದು ಅಂದ್ರೆ ನಾನು ನಿಮ್ಮನ್ನ ಏನಂತ ಕರಿಬೇಕು? ಸಂಧ್ಯಾ, ಸಂಧ್ಯಾ, ಬಡಪಾಯಿಗೆ ಕುಡಿ ನೋಟದ ಕಿಡಿಸೋ ಕಿಸಿ ನನ್ನ ಜೊತೆ ಪ್ರೀತಿ ಪ್ರೇಮ ಅಂತ ಮೋಸದ ನಾಟಕ ಆಡಿ ಸುಡಬೇಡವೇ ನನ್ನೀತರ ತುಸಿ ತೋರಿಸು ಬಡಪಾಯಿ. ಸಂತೋಷದಿಂದ ಜೀವನ ಸಾಕ್ತಾ ಇದೆಯಾ? ಹೆಂಡತಿ ಅಂತ ಗೊತ್ತಿದ್ರೆ ನಿನ್ನ ಕೈಯಿಂದ ಒಂದು ತೊಟ್ಟು ನೀರು ಕೂಡ ಕುಡಿತಾ ಇಲ್ಲ. ಅತಿಯಾಗಿದೆ ಆಕರ್ಷಣೆ, ಏನಾದರೂ ನಿನ್ನ ಮನೆ ನಾನೇನೇ ನಿನ್ ದ್ರೋಹ ಮಾಡಿದೆ, ನನ್ನ ಇರಲಾಗಿ ಬದುಕನ್ನೇ ಸರ್ವನಾಶ ಮಾಡಿದ್ದೇನೆ. ನಾನೇನ್ ನಿನ್ ಮೋಸ ಮಾಡಿದೆ, ನಿನಗೇನೆ ಮೋಸ ಮಾಡಿದ್ದೆ. ನನ್ನ ಬದುಕಿಗೆ ನೀನು ಬೆಳಕಾಗಿ ಬರ್ತೀಯ ಅಂತ, ನನ್ನ ಬದುಕಿಗೆ ನೀನು ಈ ಪ್ರೀತಿಯಾಕೆ ಭೂಮಿ ಮೇಲೆ ಹೇಳು ಬೀಳುವಿನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿರ್ತೀನಿ ಅಂತ ಅಂದೋಳು ಇನ್ನೊಬ್ಬರ ಜೊತೆ ಹೆಜ್ಜೆಗೆ ಹೆಜ್ಜೆ ಹಾಕಿ ನಡೀತೀಯ ಅಂತ ನಾನು ಯಾವಾಗ ಅಂದ್ಕೊಂಡಿದ್ದೆ. ಬೆರೆತ ನೋಡು, ನೀ ಕೊಟ್ಟ ಪ್ರೇಮ ಭಿಕ್ಷೆ ನೋಡು. ಉಸಿರಿನ ಮಡತಿ ಮಾಡಲಿಲ್ಲ. ನಮ್ಮ ತಂದೆ ಹಾಗೂ ಇನ್ಸ್ಪೆಕ್ಟರ್ ಸತ್ಯಮೂರ್ತಿ ನಿಮ್ಮನ್ನ ಮರೆತು ಬಿಡಬೇಕು, ಹೋದ್ರೆ ನಿಮ್ಮನ್ನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ಬಿಟ್ಟು ನನ್ನ ಪ್ರೀತಿಯಲ್ಲಿ ಮಿಂಚೆದ್ದ ನೀನು ಶವವಾಗಿ ನೋಡುವುದನ್ನ ನಾನು ಊಹೆ ಮಾಡ್ಕೊಡೋದಕ್ಕೂ ಸಿದ್ಧವಾಗಿದ್ದೀನಿ. ಅದಕ್ಕೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅನ್ನೋ ನಟನೆ ಮಾಡಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ. ಆದ್ರೆ ನಿಜ ಹೇಳ್ತೀನಿ, ನೀನು ಜೀವಂತವಾಗಿರ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ತರ ಮಾಡ್ಬಿಟ್ಟೆ. ಅದರ ಪಾಪಿಗಳು ಕೊನೆಗೂ ನಿನ್ನ ಕೊಲೆ ಮಾಡಿಬಿಟ್ಟನ್ನು ಸುದ್ದಿ ಕೇಳಿದಾಗ ಅತಿಯಾಗಿದೆ ಆಕರ್ಷಣೆ
ಬೇಕು ಅಂತ ಎಷ್ಟೇ ಪ್ರಯತ್ನಿಸ್ತಿದ್ರು ಈಗ ನನ್ನ ಕಣ್ಣು ಮುಂದೆ ಬಂದು ನಿಂತಿದ್ದೀರಲ್ಲ. ಏನಾದರೂ ಹೊಣೆ ಇಲ್ಲ, ಇದೆಲ್ಲ ಅನಾಹುತಕ್ಕೆ ನಾನೇ ಕಾರಣ. ಈ ಪಾಪಿ ಇರಲಾರೆನೆ ತುಸು ಪ್ರೀತಿ ತೋರಿಸು ಬಡಪಾಯಿ ಇದರಲ್ಲಿ ನಿನ್ನದೇನೋ ತಪ್ಪಿಲ್ಲ ಅನ್ನೋದು ನನಗೀಗ ಅರ್ಥವಾಯ್ತು. ಆ ಸ್ವಾರ್ಥಿಗಳು ಅವ್ರು ಮಾಡಿದ ಮೋಸದ ಜಾಲಕ್ಕೆ ನಾವು ಇಳಿಸಿದ್ದೇವೆ. ನಮ್ಮ ಬದುಕನ್ನೇ ನಾಶ ಮಾಡಿ, ನಮ್ಮ ಬಾಳನ್ನೇ ಕತ್ತು. ಸಂಧ್ಯಾ, ನಾನು ಮುಂದಿನ ಪ್ರೇಮಿಯಾಗಿರದೆ ಆತ್ಮೀಯ ಸ್ನೇಹಿತನಾಗಿ ಒಂದು ಮಾತು ಹೇಳ್ತೀನಿ ಸಂಧ್ಯಾ. ಉಸಿರೇ ಒಂದೇ ಮಾತು ಹೇಳ್ತೀನಿ. ಹಿಂದೆ ನಡೆದಿರುವ ನನ್ನ ಪ್ರೇಮದ ಘಟನೆಗಳೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಉಸಿರ ಕೊಲ್ಲಬೇಡ ಹೊರಗದೆ ನೀನು ಕೈ ಹಿಡಿದ ಶೇಖರ್ನೊಂದಿಗೆ ಪ್ರೀತಿ ನೆಮ್ಮದಿಯಿಂದ ಜೀವನ ಸಾಗಿಸ್ಬೇಕು. ಹೆಸರಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸ್ಬೇಕು. ನಾನಿಲ್ಲಿ ಉಸಿರಲ್ಲೇ ಪ್ರೀತಿಸು ಅಂದರ ಅನಾಥಾಶ್ರಮಕ್ಕಲ್ವೇ? ಅನಾಥಾಶ್ರಮಕ್ಕೆ ಪ್ರತಿನಿತ್ಯ ನೀನು ನನ್ನ ನೋಡಿದಾಗಲೆಲ್ಲ ಮಾನಸಿಕ ವೇದನೆಯಿಂದ ಪ್ರತಿನಿತ್ಯ ಕಣ್ಣೀರು ಹಾಕೋದನ್ನ ಉಸಿರಲೇ ಪ್ರೀತಿಸು ಕಡೆ ಇಷ್ಟಪಡೋದಿಲ್ಲ. ಒಂದೇ ಒಂದು ಸಾರಿ ಸಂತೋಷವಾಗಿರ್ಬೇಕು. ಸಂಧ್ಯಾ, ಕೊನೆಯದಾಗಿ ನಿನ್ನಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ ಸಂಧ್ಯಾ. ಕೊನೆಯದಾಗಿ ನಿನ್ನನ್ನು ವಿನಂತಿಸ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನಾವಿಬ್ರು ಪ್ರೇಮಿಗಳು ಅನ್ನುವ ವಿಷಯ ಶೇಖರ್ನಿಗೆ ಗೊತ್ತಾಗಬಾರ್ದು. ನಾನು ಈ ಮನೆಯನ್ನು ಬಿಟ್ಟು ಹೋಗ್ತಾ ಇರೋದು ಶೇಖರ್ನಿಗೆ ಮಾತ್ರ ಗೊತ್ತಾಗಬೇಡ. ಹೋಗ್ಲಿಕ್ಕೆ ನಾನು ಬಿಡೋದಿಲ್ಲ. ಶೇಖರ್ಗೆ ಗೊತ್ತಾಗದ ಹಾಗೆ ನಾನು ನೋಡ್ಕೊಳ್ತೀನಿ. ನೀವು ಈ ಮನೆಯಿಂದ ಹೆಜ್ಜೆ ಇಟ್ರೆ ನಿಮಗೆ ನನ್ನ ಸ್ನೇಹದ ಮೇಲೆ ಆಣಿಯಾಗಿದೆ. ಹೋಗು ಮನಸ್ಸೇ ಅವನಂತರಂಗವನು ಬಡಿ ಬಡಿದು ನೀಕೆ ಮುದ್ದು ಮನಸ್ಸೇ ಅವಳಿರುವುದು ಅಯ್ಯೋ ಪಾಪಿ ತಂದೆ, ನೀನ್ ಯಾಕೋ ಇಲ್ಲಿಗೆ ಬರೋದಕ್ಕೆ ಹೋದೆ? ಓ, ಮಕ್ಕಳು ಸಾಕಿದ್ದಾಳ ಅಥವಾ ಬದುಕಿದ ಅಂತ ನೋಡೋದಕ್ಕೋಸ್ಕರ ಬಂದೀಯ? ನನ್ನ ಪ್ರೇಮದ ಕೊಡುಗೆ ನನ್ನ ಪ್ರೀತಿಯನ್ನ ಕೊಂದಾಕಿ ಯಾವ ಮುಖ ಇಟ್ಕೊಂಡು ನನ್ನ ಮನೆ ಬಂದಿದ್ದೀಯ ನೀನು? ನೀನು ತಂದೆ ಅಂತ ಹೇಳ್ಕೊಳ್ಳದೆ
ದೇವರೇ ಶಿಕ್ಷೆ ಕೊಟ್ಟಿರಲ್ಲಮ್ಮ. ಕಟ್ಟು ಮಾತಿನಿಂದ ಮತ್ತೊಂದು ಸಾಯಿಸ್ಬೇಡಮ್ಮ. ಪ್ರಾಯಶ್ಚಿತ್ತ ಪಡ್ತಾ ಇದೆಯಾ ಈಗ? ಇನ್ನೊಬ್ಬರ ಸಂಸಾರ ಹಾಳು ಮಾಡಿ ತಂದು ನಿಲ್ಲಿಸಿ ಬಡವರಿಗೆ ಮಾಡಬಾರ್ದ ಅನ್ಯಾಯದ ಸೂರಜ್ನ ಕಣ್ಣು ಕೇಳಿಸಿ ನೀನು ಅಂದನಾಗಿದ್ಯಲ್ಲ. ನೀನು ಮಾಡಿರೋ ಘೋರ ಕೃತ್ಯಕ್ಕೆ ಸೂರಜ್ ಜೀವನ ಪರ್ಯಂತ ಅಂಧನಾಗಿ ಬಾಳುತ್ತಾ ಇದ್ದಾನೆ. ನಿನ್ನ ಮೋಸಕ್ಕೆ ನಮ್ಮಿಬ್ಬರ ಬದುಕು ಯಾವ ರೀತಿ ಆಯ್ತು ನೋಡ್ತಾ ಇದೆಯಲ್ಲೋ. ನಮ್ಮಿಬ್ಬರ ಬಾಳನ್ನೇ ಕತ್ತಲಾಗಿಸ್ಬಿಟ್ಟೇನೋ, ಸರ್ವನಾಶ ಮಾಡ್ಬಿಟ್ಟೇನೋ. ಆ ದೇವರು ನೀನ್ ಮಾಡಿದ ಮೋಸಕ್ಕೆ, ನೀನ್ ಮಾಡಿದ ಅನ್ಯಾಯಕ್ಕೆ ನಿನಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಆ ದೇವರು ನಿನಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ. ಇನ್ನು ಮುಂದೆ ನನ್ನ ನಿನ್ನ ಯಾವ ಸಂಬಂಧ ಉಳಿದಿಲ್ಲ, ಹಾಳ ತಂದೆಗೆ ಇಲ್ಲಿ ಆಶ್ರಯ ಕೊಟ್ಟು ಊಟ ಹಾಕಿದ್ರೆ ಕರ್ಮ ನಾನು ಸುತ್ತಕೊಳ್ಳುತ್ತೆ. ಆ ಕರ್ಮಕ್ಕೆ ನಾನು ಅಣಿ ಆಗ್ಲಾರೆ. ಹುಡುಗ ಹೇಗೆ ಕಲಿಸ್ತಾ ಇದೆ. ಒಂದು ಕ್ಷಣ ಕೂಡ ನನ್ನ ಮೇಲೆ ಇರ್ಬೇಡ. ಹೊರಡು. ಸ್ವರ್ಗ ನರಕ ಇಲ್ಲ ಮಾಡಿರುವ ಅನ್ಯಾಯಕ್ಕೆ ಪ್ರಾಯಶ್ಚಿತ್ತವನ್ನ ಅನುಭವಿಸ್ತಾ ಇದ್ದಾನೆ. ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು. ನಿಷ್ಕಲ್ಮಶ ಪ್ರೀತಿಯನ್ನ ಚೂಟು ಹಾಕಿದ ಪಾಪಕ್ಕೆ ಬೀದಿ ಬೀದಿ ತಿರುಗಿ ಅನುಭವಿಸಲೇ ಬಿಡು. ತಂದೆ ಅನ್ನುವ ಕಿಂಚಿತ್ತು ಕರುಣೆ ಕೂಡ ನನ್ನ ಮನಸ್ಸಲ್ಲಿ ಉಳಿದಿಲ್ಲ. ಆದ್ರೆ ನೀನು ಈ ಮನೆ ಬಿಟ್ಟು ಹೋದ್ರೆ ಮೇಲೆ ಆಣೆಯಾಗಲಿ. ಇಷ್ಟು ದಿವಸ ಸತ್ತು ಹೋಗಿದೆ, ಹೇಗೋ ಬದುಕ್ತಾ ಇದ್ದೆ. ಈಗ ಕಣ್ಣು ಮುಂದೆ ಇದ್ರು ಕೂಡ ಗಂಡು ನಡುಗೂಡಿ ಹೇಗೆ ಜೀವಿಸ್ತೇನೆ? ಇಲ್ಲ, ನೀನಿಲ್ಲೇ ಇರಬೇಕು, ಕಣ್ಣು ಮುಂದೆ ಇರಬೇಕು. ನನ್ನ ದಾರಿ ಬೇರೆ, ಏನೇ ಪ್ರೀತಿ ಪರವಾಗಿಲ್ಲ, ನಿನ್ನ ಬೀದಿ ಭಿಕ್ಷುಕನಾಗಿ ಬೀದಿನಲ್ಲಿ ಬಿಟ್ಟು ನಾನು ಹೇಗೆ ಜೀವಿಸ್ತೀನಿ? ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಸ್ನೇಹಿತನಾಗಿ ಆದ್ರೂ ಪರವಾಗಿಲ್ಲ ಈ ಮನೆಯಲ್ಲಿ ಇರು. ನಿನ್ನ
ನನಗೂ ತಿಳಿತಾ ಇಲ್ಲ. ನೀನು ಇದ್ರಿಂದ ಒಪ್ಕೊಂಡಿಯಲ್ಲ, ಅದೇ ಸಂತೋಷ. ನನ್ನ ದಾರಿ ಬೇರೆ ನಿನ್ನ ದಾರಿ ಬೇರೆ ಏನೇ ಪ್ರೀತಿ ಮಾಡಿದರು ಮನಸ್ಸು ಬೇರೆ ನನ್ನ ಆಸೆ ಬೇರೆ ನಿನ್ನ ಆಸೆ ಬೇರೆ ಎಷ್ಟೇ ಪ್ರೀತಿ